यदा यदा हि धर्मस्य ಭಗವದ್ಗೀತೆ ಅಭಿಯಾನ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಚಕ್ರವರ್ತಿ ಸೂಲಿಬೆಲೆ ಹೆಚ್ ಆರ್ ನವೀನ್ ಕುಮಾರ್, ಜೊತೆಗೆ ಜಿ ಕೆ ಗೋವಿಂದರಾವ್ ಕೂಡ ನಮ್ಮ ಜೊತೆಗೆ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಮಾತಾಡ್ತಾರೆ. ಕಾಗೇರಿ ಅವರನ್ನು ಕೂಡ ನಾವು ಸಂಪರ್ಕಿಸಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಜೊತೆಗೆ ವೈಎಸ್ವಿ ದತ್ತ ಮತ್ತು ಸಿ ಟಿ ರವಿ ಕೂಡ ಇಲ್ಲಿ ತನಕ ಸಾಕಷ್ಟು ಮಾತಾಡಿದ್ದಾರೆ. ಬನ್ನಿ, ನ್ಯಾಯಮೂರ್ತಿ ರಾಮ ಜೋಯಿಸ್ ಇದ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂದರೆ ಈ ನೀತಿಯ ಬಗ್ಗೆ ಸಾಕಷ್ಟು ಪುಸ್ತಕಗಳನ್ನು ಬರೆದಿರುವಂಥವರು, ಜೀವನ ಕ್ರಮ ಅನ್ನುವಂಥದ್ದು ಏನು ಎತ್ತ ಅದ್ರ ಬಗ್ಗೆ ಕೂಡ ಸಾಕಷ್ಟು ತಿಳ್ಕೊಂಡಿರುವಂಥವ್ರು ನ್ಯಾಯ ರಾಮ ಜೋಯಿಸ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ರಾಮ ಜೋಯಿಸ್, ನನ್ನ ಧ್ವನಿ ತಮಗೆ ಕೇಳ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಏನೀಗ ಭಗವದ್ಗೀತೆ ಅಭಿಯಾನದ ಬಗ್ಗೆ ಏನು ದೊಡ್ಡ ಗೊಂದಲ ಏನು ಏರ್ಪಟ್ಟಿದೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್? ನಮ್ಮ ದೇಶದಲ್ಲಿ ಗೊಂದಲವನ್ನು ಹುಟ್ಟಿಸ್ಲಿಕ್ಕೆ ಏನು ಕಾರಣ ಬೇಕಾಗಿಲ್ಲ. ಈ ಭಗವದ್ಗೀತೆ ಇದೆಯಲ್ಲ, ಅದರ ಸಾರಾಂಶ ಏನು ಅಂತ ನಾವು ತಿಳ್ಕೊಂಡ್ರೆ ಈ ಗೊಂದಲಕ್ಕೆಲ್ಲ ಸಮಾಪ್ತಿ ಆಗುತ್ತೆ. ಓಕೆ, ಏನದ್ರದ್ದು ಸಾರಾಂಶ ಅಂತ ಇರ್ತಾವು ನೋಡಿ. ಭಗವದ್ಗೀತೆಯ ಸಾರಾಂಶವೇನು ಅಂದ್ರೆ, ನಮ್ದು ಕರ್ಮಭೂಮಿ, ಡ್ಯೂಟಿ ಬೇಸ್ಡ್ ಸೊಸೈಟಿ. ಓಕೆ, ಇದು ಭಗವದ್ಗೀತೆ ವಿಷ್ಣು ಪುರಾಣದಲ್ಲಿ ಹೇಳಿದೆ. ಅತ್ರಾಪಿ ಭಾರತಂ ಶ್ರೇಷ್ಠಂ ಜಂಬೂದ್ವೀಪೆ ಮಹಾಮುನೆ ಯತೋ ಹಿ ಕರ್ಮ ಭೂರೇಶ ಅಥೋನ್ಯ ಭೋಗಭೂಮಯ ಅಂತ. ಓಕೆ, ಏನಂದ್ರೆ ಇಲ್ಲಿ ಹಕ್ಕಿಗೆ ಆಧಾರ ಇಲ್ಲ, ಹಕ್ಕಿಗೆ ಬೆಲೆ ಇಲ್ಲ. ನನ್ನ ಹಕ್ಕು ನನ್ನ ಹಕ್ಕು ಅಂತ ಹೇಳ್ತಕ್ಕಂಥ ಒಂದು ಸ್ವಾರ್ಥದ ಪ್ರವೃತ್ತಿ ಇಲ್ಲ. ನನ್ನ ಕರ್ತವ್ಯ ನನ್ನ ಕರ್ತವ್ಯ ಅಂತಕ್ಕಂಥದ್ದು ಓಕೆ, ಅದನ್ನು ಅದು ಭಗವದ್ಗೀತೆಯ ಸಂಪೂರ್ಣ ಅರ್ಥನೇ ಅದು. ಉದಾಹರಣೆಗೆ ನಾನು ರಾಜ್ಯಸಭಾ ಸದಸ್ಯನಾಗಿ ಹೋದೆ. ಹೋದ ತಕ್ಷಣ ರಾಜ್ಯಸಭೆಗೆ ನಾನು ಹೋದಂಥ ಬಾಗಿಲನ್ನ ಮೇಲ್ಗಡೆ ಒಂದು ಶ್ಲೋಕ ಬರೆದಿದೆ, ಬಂಗಾರದ ಅಕ್ಷರದಲ್ಲಿ ಬರೆದಿದೆ. ಓಕೆ, ಅದೇನು ಅಂತ ಓದ್ದೆ, ಸ್ವೇ ಸ್ವೇ ಕರ್ಮಣ್ಯಭಿರತಃ ಸಂಸಿದ್ಧಿರ್ ಲಭತೆ ನರಹ ಅಂತಿದೆ. ಅವರವರು ಅವರವರ ಕೆಲಸಗಳನ್ನು ಕರ್ತವ್ಯಗಳನ್ನು ಚೆನ್ನಾಗಿ ಮಾಡಿದರೆ ಜೀವನದಲ್ಲಿ ಅವರಿಗೆ ಸಿದ್ಧಿ ಸಿಗುತ್ತೆ ಅಂತಿದೆ. ಇದು ಕರ್ತವ್ಯ ಭಗವದ್ಗೀತೆಯಲ್ಲಿ ಹೇಳಿದಷ್ಟೇ. ಉದಾಹರಣೆಗೆ ಸಂವಿಧಾನವನ್ನು ತೆಗೆದುಕೊಳ್ಳಿ. ಸಂವಿಧಾನದ 28ನೇ ವಿಧಿನಲ್ಲಿ ಏನು ಹೇಳುತ್ತೆ ಅಂದರೆ, ಮೊದಲನೇ ಒಂದು ನಿಯಮ, ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಮತ ಪ್ರಚಾರ ಮಾಡಿಕೊಡ್ದು, ಮತದ ಬಗ್ಗೆ ಪಾಠ ಹೇಳ್ಕೊಡ್ಕೊಡ್ದು. ಎರಡನೇದ್ರಲ್ಲಿ ಯಾವುದಾದ್ರೂ ಎಂಡೋಮೆಂಟಿನ ಶಾಲೆಗಳಾದರೆ ಸರ್ಕಾರವೇ ನಡೆಸ್ತಿದ್ರು ಕೂಡ ಅಲ್ಲಿ ಯಾವ ತತ್ವವನ್ನು ಬೇಕಾದ್ರೂ ಪ್ರಚಾರ ಮಾಡಬಹುದು. ಓಕೆ, ಮೂರನೇದು ಸರ್ಕಾರದ ಒಂದು ಸಹಾಯವನ್ನು ಧನ ಸಹಾಯ ಪಡೆದ ಶಾಲೆಗಳಲ್ಲಿ ಯಾರೇ ವ್ಯಕ್ತಿ ನನಗೆ ಇಂಥ ಶಿಕ್ಷಣ ಬೇಕಿಲ್ಲ ಅಂದರೆ ಅವರಿಗೆ ಒತ್ತಾಯ ಮಾಡೋ ಹಾಗಿಲ್ಲ. ಮಕ್ಕಳಾದರೆ ಅವರಿಗೆ ತಂದೆ ತಾಯಿಗಳು ಒಪ್ಪಿಗೆ ಇರಬೇಕು. ಇಷ್ಟೇ ಇರೋದು ಹೊರತು ಎಲ್ಲೂ ಕೂಡ ಈ ಮತ ಪ್ರಚಾರದ ಬಗ್ಗೆ ಮಾತ್ರ ಸಂವಿಧಾನದ 28ನೇ ಉದರ್ನಲ್ಲಿ ವಿರೋಧ ಇದೆ. ಓಕೆ, ಇದು ಮತ ಪ್ರಚಾರ ಅಂದ್ರೆ ಏನು? ಉದಾಹರಣೆಗೆ ನೋಡಿ, ಬೈಬಲ್ ಪ್ರಚಾರ ಮಾಡ್ತಾರೆ, ಮಾಡಿಬಿಟ್ಟು ನೀವೆಲ್ಲರೂ ಕ್ರಿಶ್ಚಿಯನ್ರಾಗಿ ಅಂತ ಹೇಳ್ತಾರೆ. ಅಥವಾ ಕುರಾನ್ ಅನ್ನು ಪ್ರಚಾರ ಮಾಡ್ತಾರೆ, ನೀವೆಲ್ಲರೂ ಮುಸಲ್ಮಾನರಾಗಿ ಅಂತ ಹೇಳ್ತಾರೆ. ಭಗವದ್ಗೀತೆಯನ್ನು ಪ್ರಚಾರ ಮಾಡಿಬಿಟ್ಟು ಏನಾಗಿ ಅಂತ ಹೇಳ್ತಾರೆ? ಯಾವ್ದಾರ ನಿಮ್ಮ ಮತನ ಬದಲಾಯಿಸಿ, ನೀವು ಒಳ್ಳೆ ಕ್ರಿಶ್ಚಿಯನ್ ಆಗಿದ್ರೆ ಒಳ್ಳೆ ಕ್ರಿಶ್ಚಿಯನ್ ಆಗಿ, ಮುಸಲ್ಮಾನ ಆಗಿದ್ರೆ ಒಳ್ಳೆಯ ಮುಸಲ್ಮಾನ ಆಗಿ, ನಿಮ್ಮ ನಿಮಗೆ ಕರ್ತವ್ಯಗಳನ್ನು ಸರಿಯಾಗಿ ಮಾಡಿ ಅಂತ ಹೇಳುತ್ತೆ ಹೊರತು ಅಲ್ಲಿ ರಿಲಿಜನ್ ಪ್ರಶ್ನೇ ಇಲ್ಲ. ಓಕೆ, ಭಗವದ್ಗೀತೆ ಅಂತ ನನ್ನ ಒಂದು ಯಾವುದೇ ಮತಕ್ಕೆ ಸೇರಿದಂಥ ಒಂದು ಪುಸ್ತಕವೇ ಅಲ್ಲ. ಅಲ್ಲಿರೋದೆಲ್ಲ ಅವರವರ ಕರ್ತವ್ಯಗಳನ್ನು ಅವ್ರು ಮಾಡಬೇಕು ಅಂತಕ್ಕಂಥದ್ದೇ. ಆಮೇಲೆ ಬೇರೆ ಎಲ್ಲ ರೀತಿಯಲ್ಲಿ, ಉದಾಹರಣೆಗೆ ಒಂದು ಅಧ್ಯಾಯದಲ್ಲಿ ಅದ್ವೇಷ್ಟ ಸರ್ವಭೂತಾನ ಮೈತ್ರ ಕರುಣ ಎಲ್ಲರ ಬಗ್ಗೆ ಪ್ರೀತಿ ವಿಶ್ವಾಸ ಇರಬೇಕು, ಈ ರೀತಿಯ ವಿಚಾರ ಇದೇ ಇರ್ತಾನ. ಬೇರೆ ಯಾವುದೇ ರೀತಿಯ ಮತ ಪರಿವರ್ತನೆಯ ವಿಷಯವೇ ಇಲ್ಲ. ಆದ್ದರಿಂದ ಅನವಶ್ಯಕವಾಗಿ ಇದು ಮತ ಪ್ರಚಾರ ಅಂತ ಹೇಳ್ತಾ ಇರ್ತಕ್ಕಂಥ ತಪ್ಪು. ಓಕೆ, ಇದನ್ನು ಮತ ಪ್ರಚಾರ ಅಂತಂದರೂ ಕೂಡ ಸಂವಿಧಾನದ 28ನೇ ವಿಧಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಒತ್ತಾಯ ಮಾಡಬಾರ್ದು ಅಂತಿದೆ ಹೊರತು ಬೇರೆ ಎಲ್ಲ ಕಡೆಯಲ್ಲೂ ಕೂಡ ಭಗವದ್ಗೀತೆ ಪ್ರಚಾರ ಮಾಡ್ಬೋದು. ಇಂಥ ಒಂದು ವಿಷಯಕ್ಕೆ ಅನವಶ್ಯಕವಾದಂಥ ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇರೋದು ನೋಡಿದ್ರೆ ಅರ್ಥ ಆಗ್ತಾ ಇಲ್ಲ. ತಮ್ಮದೊಂದು ಒಂದು ಒಂದು ಕ್ಲಾರಿಫಿಕೇಶನ್, ಸರ್ಕಾರಿ ಶಾಲೆಗಳಲ್ಲಿ ಮಾಡಬಹುದು ಮಾಡಬಾರದು ಅನ್ನುವಂಥದ್ದು
ಇದು ರಿಲಿಜನ್ ಆದ್ರೆ ಮಾಡಬಾರದು ಓಕೆ ಅಂದ್ರೆ ತಾವು ಹೇಳ ಪ್ರಕಾರ ಭಗವದ್ಗೀತೆ ಒಂದು ರಿಲಿಜನ್ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಅಂದಿರ್ತಾವು ಬರದೇ ಇಲ್ಲ ಈಗ ಬೈಬಲ್ ಅಂದ್ರೆ ಕ್ರಿಶ್ಚಿಯನ್ರದ್ದು ಕುರಾನ್ ಅಂದ್ರೆ ಮುಸಲ್ಮಾನರದ್ದು ಭಗವದ್ಗೀತೆ ಯಾರದ್ದು ಯಾವ ಮತದ್ದು ಯಾವ ಮತಕ್ಕೆ ಸೇರಿದೆ ಓಕೆ ಮತವೇ ಇಲ್ಲ ಅದೊಂದು ಭಗವದ್ಗೀತೆ ಒಂದು ತತ್ವ ಏನಾದ್ರೆ ಹೋಲ್ ಭಗವದ್ಗೀತೆ ಅಂತ ಇಡೀ ಸಾರ ಸರ್ವಸ ಏನು ಅಂದ್ರೆ ನಿಮ್ಮ ನಿಮ್ಮ ಕರ್ತವ್ಯಗಳನ್ನ ಬೈಬಲ್ ಯಾವುದೇ ರೀತಿಯ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಅಂದ್ರೆ ಈ ಸರ್ಕಾರಿ ನೌಕರರಾದ್ರೆ ನಿಮ್ಗೆ ಸಂಬಳ ಬರುತ್ತಲ್ಲ ಅದು ನ್ಯಾಯ ಅದಲ್ಲದೆ ಬೇರೆ ಪ್ರತಿಫಲ ಅಪೇಕ್ಷೆಯನ್ನ ಅಪೇಕ್ಷೆ ಮಾಡದೆ ನಿಮ್ ಕೆಲಸ ಮಾಡಿ ಈಗ ಹಾಗಾಗಿಲ್ವಲ್ಲ ಸಂಬಳ ಅಲ್ಲದೇ ಬೇರೆ ಪ್ರತಿಫಲ ಅಪೇಕ್ಷೆಗೋಸ್ಕರ ಕೆಲ ಸರ್ಕಾರಿ ನೌಕರರು ಮಂತ್ರಿಗಳು ಎಲ್ಲ ಈ ತರ ಮಾಡ್ತಿದ್ರೆ ನಮ್ಮ ದೇಶ ಅವ್ಯವಸ್ಥೆ ಆಗಿರೋದು ಎಲ್ಲರೂ ಪ್ರಾಮಾಣಿಕವಾಗಿ ನಿಮ್ ನಿಮ್ ಕೆಲಸಗಳನ್ನು ಮಾಡಿ ಅಂತ ಬೋಧನೆ ಮಾಡೋದೇ ತಪ್ಪೆ ಓಕೆ ರಾಮಜೋಸರೇ ವೈಎಸ್ವಿ ದತ್ತ ಅವರು ನಿಮ್ ಜೊತೆ ಮಾತಾಡ್ತಾರಂತೆ ಮಾತಾಡಿ ಯಾರು ವೈಎಸ್ವಿ ದತ್ತ ಅವರು ಹಾ ದತ್ತ ಸರ್ ಸರ್ ನಮಸ್ಕಾರ ಸರ್ ಹಾ ಸರ್ ಏನಿಲ್ಲ ನೀವು ಹೇಳಿದ್ದೆಲ್ಲ ನಾವು ಒಪ್ಕೊಂಡೆ ಸರ್ ಒಂಥರದಲ್ಲಿ ಏನು ಅಂದರೆ ಭಗವದ್ಗೀತೆ ಧರ್ಮ ಮತ ಅಲ್ಲ ಧಾರ್ಮಿಕ ಇದಲ್ಲ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ ಆದರೆ ಬೈಬಲ್ಲು ಕುರಾನ್ ಅವುಗಳು ಒಂದು ಧರ್ಮ ನಿಮ್ಗೆ ಅದೇ ಬಂದಿರೋದು ಸಮಸ್ಯೆ ಬಂದಿರೋದೇ ಅಲ್ಲಿ ಅಲ್ಲ ಆಯ್ತು ಮತ ಇದು ಧರ್ಮ ಬೇಡ ಮತ ಮತ ಧರ್ಮ ಬೇಡ ಮತ ಅಂತ ಹೇಳಿ ಮತ ಅಂತ ಇಟ್ಕೊಳ್ಳೋಣ ಧರ್ಮ ಬೇರೆ ಮತ ಆಯ್ತು ಹಾಗೆ ಇಟ್ಕೊಳ್ಳೋಣ ಹಾಗೆ ಇಟ್ಕೊಳ್ಳೋಣ ಈಗ ಮತ ಅಂತ ಇಟ್ಕೊಳ್ಳೋಣ ಆದರೆ ಒಂದು ಈಗ ಈ ಬೌದ್ಧ ಅಥವಾ ಇಸ್ಲಾಂ ಅಥವಾ ಕ್ರಿಶ್ಚಿಯನ್ ಇವುಗಳೆಲ್ಲವೂ ಕೂಡ ನೀವೆಲ್ಲರೂ ಮತಾಂತರ ಮಾಡಿ ಅನ್ನುವಂಥ ಗ್ರಂಥಗಳೇ ಆಗಿದ್ದವು ಅವು ಕುರಾನ್ ಆಗಲಿ ಅವುಗಳೆಲ್ಲವೂ ಕೂಡ ಬೈಬಲ್ ಆಗಲಿ ನೀವೆಲ್ಲರೂ ಕೂಡ ಇದರೊಳಗೆ ಒಳ್ಳೆಯ ಅಂಶಗಳನ್ನು ಅರ್ಥ ಮಾಡ್ಕೊಂಡು ನೀವೆಲ್ಲರೂ ಕೂಡ ಮಾನವೀಯತೆಯನ್ನು ಬೆಳೆಸ್ಕೊಂಡು ಒಳ್ಳೆಯ ಮನುಷ್ಯರಾಗಿ ಅಂತ ಹೇಳ್ತೀವೋ ಅಥವಾ ನೀವೆಲ್ಲ ತಕ್ಷಣ ಇದು ಓದ್ದವರೆಲ್ಲ ನಮ್ಮ ಧರ್ಮಕ್ಕೆ ಮತಾಂತರವಾಗಿ ಅಂತ ಹೇಳ್ತಾರೋ ಅವರು ಮಾನವೀಯತೆ ತಾನೇ ಬೋಧನೆ ಮಾಡ್ತಿರೋದು ಅವರು ಮಾನವರಲ್ಲ ಎಲ್ಲ ಕಡೆ ಈ ಘರ್ಷಣೆ ಬರೋದೆ ಮತಾಂತರ ಮಾಡಿದಾಗ ಭಗವದ್ಗೀತೆ ಮಾಡಿದಾಗ ಮತಾಂತರ ಪ್ರಶ್ನೆ ಬರಲ್ಲ ನಾನು ಮಂಡಗದ್ದೆ ಅಂತ ಒಂದು ಊರಿನಿಂದ ಬರ್ತಾ ಇದ್ದೇನೆ ಬ್ರಿಟಿಷರ ಕಾಲದಿಂದಾನೆ ಕೂಡ ಅಲ್ಲಿ ಅಂದ್ರೆ ಅನೇಕ ಜನ ಮತಾಂತರ ಮಾಡಿದ್ದಾರೆ ಅಂದ್ರೆ ಸರ್ ನಿಮ್ ದೃಷ್ಟಿ ಒಳಗಡೆನಲ್ಲಿ ಭಗವದ್ಗೀತೆ ಮತಾಂತರಕ್ಕೆ ಪ್ರಚೋದನೆ ಮಾಡಲ್ಲ ಬೈಬಲ್ ಕುರಾನ್ ಮಾತ್ರ ಮತಾಂತರ ಪ್ರಚೋದನೆ ಮಾಡುತ್ತೆ ಅಂತ ಈ ವಾದ ನಾವು ಒಪ್ಪಿಕೊಳ್ಳೋಣ ಅಕಸ್ಮಾತ್ ಯಾರಾದ್ರೂ ನಿಮಗೆ ರಿಲಿಜನ್ ಬೇರೆಯವರಿಗೆ ಭಗವದ್ಗೀತೆ ರಿಲಿಜನ್ ಅಂತ ನಿಮ್ಗನ್ಸಿದ್ರೆ ಓದ್ಬೇಡಿ ನಿಮ್ಗೆ ಯಾರು ಒತ್ತಾಯ ಅದನ್ನೇ ನಾನು ಹೇಳ್ತಿರು ಈ ಒತ್ತಾಯ ಬೇಡ ಅನ್ನೋದಷ್ಟೇ ನಮ್ದು ಒತ್ತಾಯ ಬೇಡ ನೀವು ಗೀತಾ ಜ್ಞಾನ ಯಜ್ಞಾನ ರಾಜಾಜಿನಗರ ರಾಮಾಂತರ ಮೈದಾನದಲ್ಲಿ ಸ್ವರ್ಣವಲ್ಲಿ ಸ್ವಾಮೀಜಿ ಮಾಡಿದ್ರೆ ಸ್ವಾಮೀಜಿ ನೋಡಿ ಪೆರೇಡ್ ಗ್ರೌಂಡ್ಸ್ ಅಲ್ಲಿ ಸ್ವಾಮಿ ಚಿನ್ಮಯಾನಂದ್ರು ಗೀತಾ ಜ್ಞಾನ ಮೈದಾನಗಳಲ್ಲಿ ಮಾತೆ ಮಹಾದೇವಿ ಅವರು ಎಲ್ಲ ಕಡೆ ಬಸವ ತತ್ವದಕ್ಕೋಸ್ಕರನೇ ಎಲ್ಲ ದೊಡ್ಡ ದೊಡ್ಡ ಮೈದಾನದಲ್ಲಿ ಸಭೆಗಳು ಮಾಡ್ತಿದ್ರು ಯಾರ್ದೇನ ಆದ್ರೆ ಪ್ರಶ್ನೆ ಬರೋದು ಸರ್ಕಾರಿ ಶಾಲೆಗಳಲ್ಲಿ ಮಾಡುದು ಎಷ್ಟರ ಮಟ್ಟಿಗೆ ಸಾಂವಿಧಾನಿಕ ಬದ್ಧ ಇಲ್ಲ ಅದ್ ನಿಜ ನಾವು ಭಗವದ್ಗೀತೆ ಬಗ್ಗೆ ಬಹಳ ಗೌರವ ಇಟ್ಕೊಂಡಿರುವಂತವರು ಹೇಳಿ ಸರ್ ಹೇಳಿ ಸರ್ ಅದನ್ನ ಹೇಳ್ತೀನಲ್ಲ ಭಗವದ್ಗೀತೆಯನ್ನ ರಿಲಿಜನ್ ಅಂತ ನಿಜವಾಗಿ ರಿಲಿಜನ್ ಆದ್ರೆ ಸರ್ಕಾರಿ ಶಾಲೆಗಳಲ್ಲಿ ಮಾಡಕ್ ಬರಲ್ಲ ಅದು ರಿಲಿಜನ್ ಅಲ್ಲ ಅಂದ್ರೆ ಮಾಡ್ಲಿಕ್ಕೆ ಬರುತ್ತೆ ಅದು ಆದ್ರೆ ಇವತ್ತಿನ ದಿವಸ ಭಗವದ್ಗೀತೆ ರಿಲಿಜನ್ ಅಂತ ಯಾರು ಹೇಳಿದ್ರು ನೀವ್ ಹೇಳ್ತಿದ್ರು ವಿರೋಧ ಮಾಡೋರು ಹೇಳ್ತಾ ಇದ್ದೀರಿ ಅಷ್ಟೇ ಹೊರತು ಅದು ರಿಲಿಜನ್ ಅಲ್ವಲ್ಲ ಯಾರು ಭಗವದ್ಗೀತೆ ಬಂದು ಸೇರ್ಕೊಳ್ಳಿ ಅಂತ ಯಾರ ಹೇಳ್ತಾರ ಶೃಂಗೇರಿ ಸ್ವಾಮಿಗಳ ಹತ್ರ ಡಯಲಾಗ್ ವಿತ್ ಗುರು ಅಂತ ಒಂದು ಪುಸ್ತಕ ಇದೆ ಓದ್ ನೋಡಿ ಅನೇಕ ಕ್ರಿಶ್ಚಿಯನ್ರು ಹೋಗಿ ಇಲ್ಲಿ ಭಗವದ್ಗೀತೆಯಲ್ಲಿ ಮತ್ತೆ ಬೇರೆ ಬೇರೆ ಇದರಲ್ಲೆಲ್ಲ ಒಳ್ಳೊಳ್ಳೆ ತತ್ವಗಳಿದೆ ಆದ್ರಿಂದ ನಾವು ಹಿಂದೂಗಳಾಗಬೇಕು ಅಂತ ಅವ್ರು ಹೇಳಿದಾಗ ಚಂದ್ರಶೇಖರ ಭಾರತಿಗಳು ಏನ್ ಹೇಳಿದ್ರು ಗೊತ್ತು ಏನಿಲ್ಲ ನೀವು ಭಗವದ್ಗೀತೆಯಲ್ಲಿ ಇರ್ತಕ್ಕಂತ ತತ್ವವನ್ನು ಅರ್ಥ ಮಾಡ್ಕೊಂಡು ಕರ್ಮ ಕರ್ತವ್ಯವನ್ನು ಮಾಡಿದ್ರು ಸಾಕು ನೀವು ಬೇರೆ ಕನ್ವರ್ಟ್ ಆಗ್ತಕ್ಕಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ ಪುಸ್ತಕ ಇದೆ ರಾಮಜೋಸರೇ ಮತ್ತಷ್ಟು ನಾನು ನಿಮ್ ಜೊತೆಗೆ ಚರ್ಚೆ ಮಾಡ್ತೀನಿ ಬನ್ನಿ ಈಗ ಚಿಂತಕ ಜಿ ಕೆ ಗೋವಿಂದ ರಾವ್ ಈಗ ನಮ್ಮೊಂದಿಗೆ ನೇರವಾಗಿ ಸಂಪರ್ಕದಲ್ಲಿದ್ದಾರೆ ಗೋವಿಂದ ರಾವ್ ಅವರ ಒಂದು ಅಭಿಮತ ಏನು ಅನ್ನುವಂಥದ್ದನ್ನ ಕೇಳೋಣ ಗೋವಿಂದ ರಾವ್ ಅವರೇ ಬಹುಶಃ ತಾವು ಚರ್ಚೆಯನ್ನು ತಾವು ಗಮನಿಸಿದಿರಿ ಅಂತ ನಾನು ಭಾವಿಸ್ತೀನಿ ಏನು ಈ ಶಾಲೆಗಳಲ್ಲಿ ಈಗ ಭಗವದ್ಗೀತೆ ಅಭಿಯಾನದ ಒಂದು ಪ್ರಯತ್ನ ಏನು ನಡೀತಾ ಇದೆ ಅದ್ರ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ ಏನು ಸರ್
ನಾನು ಭಗವದ್ಗೀತೆಯನ್ನ ಅಥವಾ ಯಾವ ಧರ್ಮ ಗ್ರಂಥವನ್ನಾಗಲಿ ಅತ್ಯಂತ ವೈಯಕ್ತಿಕವಾದ ಒಂದು ಓದು ಪಠನ ಅನುಸಂಧಾನ ಚಿಂತನ ಮತ್ತು ಅದರ ಅನುಭವವನ್ನು ಪಡ್ಕೊಳ್ಳೋದು ಅತ್ಯಂತ ವೈಯಕ್ತಿಕವಾದ ಕೆಲಸ ಅದನ್ನು ಸಾರ್ವಜನಿಕವಾಗಿ ಮಾಡಿದ ಕೂಡಲೇ ಅದು ಯಾವ ರೀತಿಯಾದ ಗಂಭೀರವಾದ ಕನ್ಸರ್ನ್ ಇದೆ ಅಂತ ಅನ್ಸೋದಿಲ್ಲ ನನಗೆ ಅದು ಪಾಯಿಂಟ್ ನಂಬರ್ ಒನ್ ಪಾಯಿಂಟ್ ನಂಬರ್ ಟೂ ಅಂದ್ರೆ ಎಲ್ಲರೂ ಏನ್ ಹೇಳ್ತಾ ಇದ್ದಾರೆ ಭಗವದ್ಗೀತೆ ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಿದೆ ಮಹಾನ್ ಮಹಾನ್ ಪ್ರಾಜ್ಞರೆಲ್ಲ ಅದನ್ನ ದೊಡ್ಡ ಇದು ಅಂತ ಹೇಳಿದ್ದಾರೆ ಹಾಗಂದ್ಬಿಟ್ಟ ತಕ್ಷಣ ಇದು ಸತ್ಯವಿದ್ರೂ ಕೂಡ ಅದನ್ನು ಶಾಲೆಗಳಲ್ಲಿ ಸೇರಿಸಿ ಅದನ್ನ ಮಹಾ ಹೇಳಿ ಹೇಳಿ ಸರ್ ಹಿಂದೂ ಧರ್ಮದ ಯಾವುದೋ ಒಂದು ಪ್ರೋಗ್ರಾಮ್ ಅನ್ನ ಅಳವಡಿಸಬೇಕಾಗಿದೆ ಅಷ್ಟೇ ಹಿಂದುತ್ವದ ಪ್ರೋಗ್ರಾಮ್ ಅಳವಡಿಸಬೇಕಾಗಿದೆ ಭಗವದ್ಗೀತೆ ಅಲ್ಲ ಇಂಟ್ರೆಸ್ಟ್ ಇವರಿಗೆ ಭಗವದ್ಗೀತೆ ಇಂಟ್ರೆಸ್ಟ್ ಇರೋರು ತಂಪಾಡಿಗೆ ತಾವು ಮನೇಲಿ ಕೂತ್ಕೊಂಡು ಓದ್ಕೋತಾರೆ ಪಾಯಿಂಟ್ ನಂಬರ್ ತ್ರೀ ಏನಂದ್ರೆ ಪ್ರಜಾಪ್ರಭುತ್ವದಲ್ಲಿ ಮತ್ತು ಜಾತ್ಯತೀತ ರಾಷ್ಟ್ರದಲ್ಲಿ ಸಂವಿಧಾನಾತ್ಮಕವಾಗಿ ಆಯ್ಕೆಗೊಂಡ ಒಬ್ಬ ಸಚಿವ ದುರಹಂಕಾರದ ಮಾತುಗಳನ್ನ ಆಡ್ಕೊಂಡು ರಾಷ್ಟ್ರ ಬಿಟ್ಟು ಹೋಗಿ ತೊಲಗಿ ಅಂತ ಮಾತಾಡೋದಿದೆಯಲ್ಲ ಇದು ಯಾರು ಈ ದೇಶ ಅಂತ ಅವರು ಸ್ವಲ್ಪ ದಯವಿಟ್ಟು ಕ್ಲಾರಿಟಿ ಕೊಟ್ಟು ಕ್ಲಾರಿಫೈ ಮಾಡಿಬಿಟ್ರೆ ಆಮೇಲೆ ನಾವು ತೊಲಗೋದು ಬಿಡೋದು ಯೋಚನೆ ಮಾಡಬಹುದು. ನಾಲ್ಕನೇ ಪಾಯಿಂಟು, ಇದು ವರ್ಣಾಶ್ರಮ ಧರ್ಮದ ಬಗ್ಗೆ, ಜಾತಿಯ ಬಗ್ಗೆ, ಕೆಲವು ವಿಷಯಗಳ ಬಗ್ಗೆ ಅತ್ಯಂತ ವಿವಾದಾಸ್ಪದವಾದ ಅನುಮಾನಾಸ್ಪದವಾದ ಮಾತುಗಳು ಭಗವದ್ಗೀತೆಯಲ್ಲಿದೆ. ಇದನ್ನೆಲ್ಲ ಹಿಂದೂ ಧರ್ಮಕ್ಕೆ ಸೇರಿದ್ದಾರೆ ಅಂತ ಹೇಳಿದ ಎಲ್ಲರಿಗೂ ಇದು ಅನ್ವಯವಾಗಬೇಕು ಅಂತ ಬಲವಂತಪಡಿಸೋದು ಅತ್ಯಂತ ಒಪ್ಪಿಗೆಗೆ ಸಾಧ್ಯವಿಲ್ಲದ ಮಾತು. ಅದರಿಂದ ನಾನು ವಿನಯದಿಂದ ಹೇಳುವ ಮಾತೇನೆಂದರೆ ಬೈಬಲ್ ಆಗಲಿ ಕುರಾನ್ ಆಗಲಿ ಭಗವದ್ಗೀತೆ ಆಗಲಿ ಜಗತ್ತಿನಲ್ಲಿ ಅತ್ಯಂತ ಗೌರವಾನ್ವಿತ ಗ್ರಂಥಗಳು ಅನ್ನೋದ್ರ ಬಗ್ಗೆ ನನ್ನ ಯಾವ ಅನುಮಾನವೂ ಇಲ್ಲ ಅಥವಾ ಅದರ ಬಗ್ಗೆ ವಿವಾದವೂ ಇಲ್ಲ. ಆದರೆ ಅದನ್ನ ಒಂದು ಧರ್ಮದ ಇದು ಮನಸ್ಸಿನಲ್ಲಿಟ್ಟುಕೊಂಡು ಅದನ್ನ ಹೇರೋದು ಮತ್ತೆ ಮನಸ್ಸು ಇಷ್ಟ ಇಲ್ಲದೆ ಇದ್ದವರು ಶಾಲೆ ಬಿಟ್ಟು ಹೋಗ್ಬಂದ್ರೆ ಆ ಕ್ಲಾಸಲ್ಲಿ ಭಗವದ್ಗೀತೆ ಬೋಧಿಸೋ ಕ್ಲಾಸಲ್ಲಿ ಇರಲೇ ಇರಬೇಕಾದಿಲ್ಲ ಅನ್ನೋದು ಇಟ್ಸ್ ಮೋಸ್ಟ್ ಅನ್ಡೆಮೊಕ್ರಾಟಿಕ್ ಕೈಂಡ್ ಆಫ್ ಟಾಕ್. ಅದರಿಂದ ಇದ ಈ ಚಿಂತನೆಯನ್ನ ಕೈ ಬಿಟ್ಟರೆ ಸರ್ಕಾರ ಸ್ವಲ್ಪ ಗೌರವ ಬರ್ತದೆ ಮತ್ತೆ ಸಚಿವರು ದೇಶ ಬಿಟ್ಟೊಳಗೆ ಅಂತ ಮಾತನ್ನ ತಕ್ಷಣದಲ್ಲಿ ವಾಪಸ್ ತಗೊಂಡು ಕ್ಷಮೆ ಕೇಳಬೇಕು ಜನಗಳದ್ದು. ಅವರಿಗೆ ಹಿಂದೂ ಧರ್ಮದ ಭಗವದ್ಗೀತೆಯ ಏನಾದರೂ ಒಂದು ಕಿಂಚಿತ್ ಲವಲೇಶ ಅನುಭವ ಆಗಿದ್ರೆ ಅವರಿಗೆ ಈ ಸೌಜನ್ಯವನ್ನು ತೋರಿಸಬೇಕು ಅಷ್ಟೇ. ಓಕೆ ಗೋವಿಂದ್ರ ಅವರೇ, ಧನ್ಯವಾದ ನಮ್ಮ ಜೊತೆಗೆ ಮಾತಾಡೋದಕ್ಕೆ. ಸೊ ಇನ್ನಷ್ಟು ಚರ್ಚೆ ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕಿಂತ ಮೊದಲು ಒಂದು ಸಣ್ಣ ವಿರಾಮ ತಗೊಂಡು ಮತ್ತೆ ಮರಳಿ ಬರೋಣ.